नमस्कार वीक्षकरे रिव्यू चानल गे स्वागत नानु सख्य गांवकर बीजेपी हाईकमांड वरिष्ठरिंदा यडियूरप्पन महत्वद संदेश तक्षण कार्यप्रवृत्तरागि निम्म आवश्यकते ई संदर्भदल्लि बहळ इदे नीवे खुद्दागि अखाडकिळ्दु जवाबदारी तगोंडु परिस्थितियन्न निभायिसबेकु अन्नुवंतह विचार हाईकमांडिग यडियूरप्पन हेगलिगे दोड्ड टास्क अन्न हाकिरोदु ಹಾಗಾದ್ರೆ ಏನಿದು ಬಿಜೆಪಿ ಹೈಕಮಾಂಡ್ನ ದೊಡ್ಡ ತಲೆನೋವು ಯಾಕಷ್ಟು ದೊಡ್ಡ ಸಂಕಷ್ಟ ಎದುರಾಗಿದೆ ರಾಜ್ಯ ಬಿಜೆಪಿಗೆ ಅನ್ನುವಂತಹ ಆತಂಕದಲ್ಲಿದೆ ಹೈಕಮಾಂಡ್ ಯಡಿಯೂರಪ್ಪನವರು ಇದನ್ನು ಯಾವ ರೀತಿ ಡೀಲ್ ಮಾಡಬಲ್ಲರು ಯಾವ ಥರ ಕಾರ್ಯಾಚರಣೆ ಶುರುವಾಗಿದೆ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಇದೀವಿ ಮಿಸ್ ಮಾಡ್ತೀರಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ ಎಸ್ ವೀಕ್ಷಕರೇ ರಾಜ್ಯ ಬಿಜೆಪಿಗೆ ಚುನಾವಣೆ ಹತ್ರ ಆಗ್ತಾ ಇದ್ದ ಹಾಗೆ ಆತಂಕನೂ ಜಾಸ್ತಿ ಆಗ್ತಾ ಇದೆ ಕಾಂಗ್ರೆಸ್ನ ಈ ಸ್ಟ್ರಾಟಜಿಯಿಂದಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಏನಾದರೂ ಚುನಾವಣೆ ನಡೆದ್ರೆ ಬಹಳ ಕಷ್ಟ ಇದೆ ಬಿಜೆಪಿ ಲೆಕ್ಕ ತಲೆ ಕೆಳಗಾಗಲಿದೆ ಅನ್ನುವಂಥ ಆಂತರಿಕ ಸರ್ವೆ ರಿಪೋರ್ಟ್ ಈ ಕ್ಷಣಕ್ಕೆ ಹೈಕಮಾಂಡ್ ಕೈ ಸೇರಿದೆ ಈಗಾಗಲೇ ಕಾಂಗ್ರೆಸ್ನ ಬ್ಯಾಕ್ ಟು ಬ್ಯಾಕ್ ಅಭಿಯಾನಗಳ ಬೆನ್ನಲ್ಲೇ ಸಿಗ್ತಾ ಇರುವಂಥ ರಿಪೋರ್ಟ್ ಇದು ಅಧಿಕೃತವಾಗಿ ಈಗಾಗಲೇ ಮೂರು ಸುತ್ತಿನ ಸರ್ವೆ ರಿಪೋರ್ಟ್ಗಳನ್ನು ಬಿಜೆಪಿ ಹೈಕಮಾಂಡ್ ತಗೊಂಡಿದೆ ಏನೇನು ಪರಿಸ್ಥಿತಿ ಎಲ್ಲೆಲ್ಲಿ ನಾವು ಹೆಚ್ಚು ಗಮನ ಹರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಚುನಾವಣಾ ರಣತಂತ್ರ ಹೆಣೆಯಲಾಗ್ತಿದೆ ಆದರೆ ಕಾಂಗ್ರೆಸ್ನ ಸ್ಟ್ರಾಟಜಿಯಿಂದಾಗಿ ಬಿಜೆಪಿಗೆ ದೊಡ್ಡ ಪೆಟ್ಟು ಬಿದ್ದಿದೆ ಅನ್ನುವಂಥ ವರದಿ ಇಂಟರ್ನಲ್ ರಿಪೋರ್ಟ್ ಈಗ ಸಬ್ಮಿಟ್ ಆಗಿರೋದು ಹೈಕಮಾಂಡ್ ಟೆನ್ಷನ್ಗೆ ಕಾರಣ ಆಗಿರೋ ವಿಚಾರ ಪೇ ಸಿ ಎಂ 40% ಕಮಿಷನ್ ಒಂದೊಂದು ಇಲಾಖೆನೂ ಕಾಂಗ್ರೆಸ್ ಟಾರ್ಗೆಟ್ ಮಾಡ್ತಿರೋದು ಈ ಕಡೆ ಭಾರತ ಜೋಡೋ ಇವೆಲ್ಲವೂ ಕೂಡ ಒಟ್ಟಾರೆಯಾಗಿ ಬಿಜೆಪಿಯನ್ನು ಕಟ್ಟು ಹಾಕುವಲ್ಲಿ ಒಂದು ಹಂತಕ್ಕೆ ಯಶಸ್ವಿಯಾಗಿದೆಯಾ ಅನ್ನೋ ಆತಂಕ ಬಿಜೆಪಿ ವರಿಷ್ಠರನ್ನು ಕಾಡೋದಕ್ಕೆ ಶುರು ಮಾಡಿದೆ ಮತ್ತು ಇಂಟರ್ನಲ್ ಸರ್ವೆ ರಿಪೋರ್ಟ್ ಕೂಡ ಅದನ್ನೇ ಹೇಳ್ತಾ ಇದೆ ನಾವು ಈ ಸಮಯದಲ್ಲಿ ಮೈ ಮರೆತರೆ ಕಾಂಗ್ರೆಸ್ಗೆ ಇದೇ ವೇಗದಲ್ಲಿ ಮುಂದೆ ಸಾಗೋದಕ್ಕೆ ಬಿಟ್ಟುಬಿಟ್ರೆ ನಮಗೆ JDSನ ಸಪೋರ್ಟ್ ಸಿಕ್ಕಿದ್ರೂ ಸರ್ಕಾರ ರಚನೆ ಮಾಡೋದು ಕಷ್ಟ ಆಗಬಹುದು ಅಂದರೆ 60-70 ಸ್ಥಾನಗಳನ್ನು ಪಡ್ಕೊಂಡ್ರೆ ಹೆಚ್ಚು ಅನ್ನುವಂತಹ ಆತಂಕದ ಪರಿಸ್ಥಿತಿ ಉದ್ಭವ ಆಗಿದೆಯಂತೆ ಇಂಟರ್ನಲ್ ಸರ್ವೆ ರಿಪೋರ್ಟ್ ಡೇಟಾ ಪ್ರಕಾರ ಹೈಕಮಾಂಡ್ ನಾಯಕರಿಗೀಗ ಬಹಳ ಆತಂಕ ಶುರುವಾಗಿದೆ ಕರ್ನಾಟಕದ ಬಗ್ಗೆ ಎಲ್ಲಕ್ಕಿಂತ ಪ್ರಮುಖವಾಗಿ ಬೊಮ್ಮಾಯಿ ಅವ್ರ ನಾಯಕತ್ವದಲ್ಲಿಯೇ ಚುನಾವಣೆಗೆ ಹೋಗೋದಕ್ಕೆ ನಿರ್ಧಾರ ಮಾಡಿರೋದು ಈಗ ಬೊಮ್ಮಾಯಿ ಅವರನ್ನು ಯಾವ ರೀತಿ ಕಟ್ಟು ಹಾಕ್ತಾ ಇದೆ ಕಾಂಗ್ರೆಸ್ ಅಂತ ಕೇಳಿದ್ರೆ ಯಾವುದೋ ಒಂದು ಪರ್ಟಿಕ್ಯುಲರ್ ಕೇಸ್ ಅಂತ ಇಲ್ಲ ಹಾಗಿದ್ರೂ ಕೂಡ ಪೇ ಸಿ ಎಂ ಅಂತ ಭ್ರಷ್ಟಾಚಾರ ಅಂತ ಬೊಮ್ಮಾಯಿಯವರ ವಿರುದ್ಧ ಸರ್ಕಾರದ ವಿರುದ್ಧ ಒಂದು ಇಮೇಜ್ ಪರ್ಸೆಪ್ಷನ್ ಬಿಲ್ಡ್ ಮಾಡುವಲ್ಲಿ ಬಹುತೇಕ ಯಶಸ್ವಿಯಾದಂತೆ ಕಂಡು ಬರ್ತಾ ಇದೆ ಕಾಂಗ್ರೆಸ್ ಹಾಗಾಗಿ ಈಗ ಯಡಿಯೂರಪ್ಪನವ್ರಿಗೆ ಕರೆ ಬಂದಿರೋದು ಹೈಕಮಾಂಡ್ನಿಂದ ತಕ್ಷಣ ನೀವು ಚಾರ್ಜ್ ತಗೊಳ್ಬೇಕು ಜವಾಬ್ದಾರಿ ತಗೊಂಡು ಈ ಪರಿಸ್ಥಿತಿಯನ್ನು ನಿಭಾಯಿಸಬೇಕು ಬೊಮ್ಮಾಯಿಯವರ ತಲೆ ಕಾಯಬೇಕು ಅಂತ ಯಾವ ಥರ ನೋಡಿ ಅದರ ಪರಿಣಾಮವೇ ಈಗ ಲಿಂಗಾಯತ ಸಮುದಾಯದ ಹಲವು ಮಠಾಧೀಶರು ಮುನ್ನೆಲೆಗೆ ಬಂದುಬಿಟ್ಟಿದ್ದಾರೆ ಮುಖ್ಯಮಂತ್ರಿಗಳನ್ನು ಬಚಾವ್ ಮಾಡೋದಕ್ಕೆ 30-ಕ್ಕೂ ಹೆಚ್ಚು ಮಠಾಧೀಶರುಗಳು ವಿವಿಧ ಮಠಗಳ ಸ್ವಾಮೀಜಿಗಳೆಲ್ಲ ಸೇರಿಕೊಂಡು ಪ್ರೆಸ್ ಮೀಟ್ ಮಾಡಿ ನಮ್ಮ ಸಮುದಾಯದ ಮುಖ್ಯಮಂತ್ರಿಗೆ ಅಪಮಾನ ಮಾಡಲಾಗ್ತಾ ಇದೆ ಅಂತ ಈ ಸಮುದಾಯದ ಕಾರ್ಡನ್ನು ಇನ್ನಷ್ಟು ಸ್ಟ್ರಾಂಗ್ ಆಗಿ ಪ್ಲೇ ಮಾಡ್ತಿದ್ದಾರೆ ಆಲ್ರೆಡಿ ಪೋಸ್ಟರ್ ಅಭಿಯಾನ ಲಿಂಗಾಯತ ಸಿ ಎಂ ಅಂತ ಟಾರ್ಗೆಟ್ ಮಾಡ್ತಿದ್ದಾರೆ ಜಿಲೇಬಿ ಅಸ್ತ್ರ ಸುಧಾಕರ್ ಅವರ ವಿಚಾರ ಅದೆಲ್ಲ ಗೊತ್ತು ನಮಗೆ ಬಿಜೆಪಿ ಹೈಕಮಾಂಡ್ ತಕ್ಷಣ ನೀವು ಕಾಂಗ್ರೆಸ್ಗೆ ತಿರುಗೇಟು ಕೊಡಬೇಕು ಅಂತ ಹೇಳಿದಾಗ ಲಿಂಗಾಯತ ಜಾತಿ ಕಾರ್ಡ್ ಪ್ಲೇ ಮಾಡೋದಕ್ಕೆ ಮುಖ್ಯಮಂತ್ರಿ ಬೊಮ್ಮಾಯಿಯವರು ಲಿಂಗಾಯತರು ಅನ್ನೋ ಕಾರಣಕ್ಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತೆಲ್ಲ ತಿರುಗೇಟು ಕೊಡೋದಕ್ಕೆ ಹೋದರೂ ಅಷ್ಟು ಯಶಸ್ವಿ ಆಗಲಿಲ್ಲ ಅದು ಹಾಗಾಗಿ ಈಗ ಮಠಾಧೀಶರನ್ನೇ ಅಖಾಡಕ್ಕಿಳಿಸಿ ಸಮುದಾಯಕ್ಕೆ ಒಂದು ಸಂದೇಶ ರವಾನಿಸುವ ಮೂಲಕ ಬೊಮ್ಮಾಯಿಯವರ ತಲೆ ಕಾಯುವಂತಹ ಕೆಲಸ ಶುರುವಾಗಿದೆ ಅವತ್ತು ನಾವು ನೆನಪು ಮಾಡ್ಕೊಳ್ಬೋದು ಯಡಿಯೂರಪ್ಪನವರನ್ನ ಕುರ್ಚಿಯಿಂದ ಇಳಿಸೋ ಟೈಮಲ್ಲಿ ಯಾವ ರೀತಿ ಖಾವಿ ರಕ್ಷಾ ಕವಚ ನಿರ್ಮಾಣ ಆಗಿತ್ತು ಅಂತ ಅದೇ ಸ್ವರೂಪ ಈಗಲೂ ಕೂಡ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅಲ್ದಿದ್ರು ಸಣ್ಣ ಪ್ರಮಾಣದಲ್ಲಿ ಶುರುವಾಗಿದೆ ಸೊ ಈಗ ಯಡಿಯೂರಪ್ಪನವ್ರಿಗೆ ಸರ್ಕಾರ ಮತ್ತು ಪಕ್ಷಕ್ಕೆ ಎದುರಾಗಿರುವಂಥ ಈ ಸವಾಲನ್ನು ಮೆಟ್ಟಿ ನಿಲ್ಲಬೇಕಾದಂಥ ಬಿಕ್ಕಟ್ಟು ಬಗೆಹರಿಸಬೇಕಾದಂಥ ಪರಿಸ್ಥಿತಿ ನಿಭಾಯಿಸಬೇಕಾದಂಥ ಒಂದು ಟಾಸ್ಕ್ ಹೆಗಲಿಗೆ ಬಿದ್ದಿದೆ ಏನು ಪದೇ ಪದೇ ಸರ್ಕಾರದ ಇಮೇಜನ್ನು ಡ್ಯಾಮೇಜ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದೆ ಭ್ರಷ್ಟಾಚಾರದ ಅಸ್ತ್ರದ ಮೂಲಕ ಕಾಂಗ್ರೆಸ್ ಅದನ್ನು ಡೈವರ್ಟ್ ಮಾಡಬೇಕು ಅಂದರೆ ಈ ರೀತಿಯ ಹೊಸ ಹೊಸ ಸ್ಟ್ರಾಟಜಿಗಳು ರೆಡಿಯಾಗಬೇಕು ಯಡಿಯೂರಪ್ಪ ಕ್ಯಾಂಪ್ನಿಂದ BSY ವಿಜಯೇಂದ್ರ ಬಣದಿಂದ ಈಗ ಅಂಥದ್ದೆಲ್ಲ
ಲೆಕ್ಕಾಚಾರಗಳು ಶುರುವಾಗಿವೆ ಒಂದೊಂದೇ ಕಾಂಗ್ರೆಸ್ಸನ್ನು ಕಟ್ಟಾಕೋದಕ್ಕೆ. ಹಿಂದೆ ಕೂಡ ಹೈಕಮಾಂಡ್ಗೆ ಸಲ್ಲಿಕೆಯಾದಂಥ ರಿಪೋರ್ಟಲ್ಲಿ ಇದ್ದ ಅಭಿಪ್ರಾಯ ಏನು, ಯಡಿಯೂರಪ್ಪನವರು ಮುನ್ನೆಲೆಯಲ್ಲಿ ಬಂದು ನಿಂತರೆ ಮತ್ತೆ ಅವರು ಕೈಗೆ ಬಲ ತುಂಬಿದ್ರೆ ಮಾತ್ರ ಬಿ ಜೆ ಪಿ ಚೇತರಿಸ್ಕೊಳ್ಳೋಕೆ ಸಾಧ್ಯ. ಹಾಗಿದ್ದೂ ಸಂಪೂರ್ಣವಾಗಿ ನಾವು ಅಧಿಕಾರ ಪಡ್ಕೊಳ್ಳೋದಷ್ಟು ಸುಲಭ ಇಲ್ಲ. ಯಾಕಂದರೆ ಬಿ ಎಸ್ ವೈ ಸಾರಥ್ಯರಲ್ವಲ್ಲ, ಅವ್ರಿಗೆ ಏನೇ ಸ್ಥಾನಮಾನ ಕೊಟ್ಟರು ಅವ್ರು ಮತ್ತೆ ಸಿ ಎಂ ಆಗಲ್ಲ ಅನ್ನೋ ವಿಚಾರ ಈಗಾಗಲೇ ಸಮುದಾಯದ ತಲೆಯಲ್ಲಿ ಕೂತು ಬಿಟ್ಟಿದೆ, ಅದನ್ನು ತೆಗೆದುಹಾಕೋಕ್ಕಾಗಲ್ಲ. ಹಾಗಾಗಿ ತಕ್ಕ ಮಟ್ಟಿಗೆ ಸ್ಥಾನಮಾನ ವಿಜಯೇಂದ್ರ ಭವಿಷ್ಯದ ಭರವಸೆಯ ಸಂದೇಶ ರವಾನೆಯಾದರೆ ಬಿ ಜೆ ಪಿಗೆ ಲಾಭ ಇದೆ ಅನ್ನೋದು ಹೈಕಮಾಂಡ್ಗೂ ಗೊತ್ತು. ಹಾಗಾಗಿಯೇ ಅವರಿಗೆ ದೊಡ್ಡ ಹುದ್ದೆ ಸಂಸದೀಯ ಸಮಿತಿಯಲ್ಲಿ ಸ್ಥಾನಮಾನ ಕೊಟ್ಟಿರೋದು. ಬೊಮ್ಮಾಯಿಯವರು ಶತಾಯಗತಾಯ ವಿಜಯೇಂದ್ರಗೆ ಸಚಿವ ಸಂಪುಟದಲ್ಲಿ ಈ ಬಾರಿ ಸ್ಥಾನ ಕೊಡಿಸಲೇಬೇಕು ಅಂತ ಹೋರಾಟ ಮಾಡ್ತಿರೋದು ಇವೆಲ್ಲ ಆಗ್ತಾ ಇದೆ. ಅದರ ನಡುವೆ ಈಗ ಎದುರಾಗಿರುವಂಥ ಬಿಕ್ಕಟ್ಟು ಬಗೆಹರಿಸಬೇಕಂದ್ರೆ ಯಡಿಯೂರಪ್ಪ ಮತ್ತು ಅವರ ಬೆನ್ನಿಗಿರುವಂತಹ ಸಮುದಾಯದ ಬಲವೇ ನಮಗೆ ಅನಿವಾರ್ಯ ಅನ್ನೋದು ಹೈಕಮಾಂಡ್ಗೆ ರಿಯಲೈಸ್ ಆಗಿರುವಂತಹ ವಿಚಾರ. ಈ ಎಲ್ಲ ಬೆಳವಣಿಗೆಗಳ ಕಾರಣದಿಂದಾಗಿ ಯಡಿಯೂರಪ್ಪನವರು ಯಾವ ರೀತಿ ಅಗ್ರೆಸಿವ್ ಮೋಡ್ಗೆ ಬಂದಿದ್ದಾರೆ, ಯಾವ ರೀತಿ ಕಾಂಗ್ರೆಸ್ ವಿರುದ್ಧ ಸಿದ್ದರಾಮಯ್ಯ ಡಿ ಕೆ ವಿರುದ್ಧ ಅಟ್ಯಾಕ್ ಮಾಡ್ತಿದ್ದಾರೆ ಗಮನಿಸ್ತಾ ಇದ್ದೀವಿ ನಾವು. ಬಾದಾಮಿಯಲ್ಲಿ ನಾನೇನಾದರೂ ಹೋಗಿ ಓಡಾಡಿದ್ರೆ ಕಳೆದ ಬಾರಿ ಸಿದ್ದರಾಮಯ್ಯನವ್ರ ಪರಿಸ್ಥಿತಿ ಏನಾಗಿರ್ತಾ ಇತ್ತು, ಯಾವುದು ಆಗಲ್ಲ ಅವ್ರು ಅಂದ್ಕೊಂಡಿದ್ದು ಯಾವುದೂ ಆಗಲ್ಲ. ಸಿದ್ದರಾಮಯ್ಯ ಡಿ ಕೆ ಲೆಕ್ಕಾಚಾರವನ್ನು ಸಂಪೂರ್ಣವಾಗಿ ತಲೆ ಕೆಳಗೆ ಮಾಡ್ತೀನಿ ಅಂತ ಸವಾಲ್ ಮೇಲೆ ಸವಾಲ್ ಹಾಕ್ಕೊಂಡು ಓಡಾಡ್ತಿದ್ದಾರೆ ಯಡಿಯೂರಪ್ಪನವರು. ಮತ್ತೊಂದು ಕಡೆ ಕಾನೂನು ಅಸ್ತ್ರವನ್ನು ಸಿದ್ದರಾಮಯ್ಯ ವಿರುದ್ಧ ಪ್ರಯೋಗ ಮಾಡಿ ಪಿ ಎಸ್ ಸಿ ಎಂ ಸೇಡು ತೀರಿಸ್ಕೊಳ್ಳೋದಕ್ಕೂ ಹೈಕಮಾಂಡ್ ಈಗ ಪ್ಲಾನನ್ನು ರೆಡಿ ಮಾಡ್ಕೊಂಡಿದೆ. ಅರ್ಕಾವತಿ ರೀಡು ಕೇಸಲ್ಲಿ ಸಿದ್ದರಾಮಯ್ಯನವ್ರನ್ನ ಜೈಲಿಗೆ ಕಳಿಸಲೇಬೇಕು ಅನ್ನುವಂಥ ಸ್ಟ್ರಾಟಜಿ ಕೂಡ ರೆಡಿ ಆಗ್ತಿದೆ. ಸೊ ಒಂದು ಕಡೆ ಕಾನೂನು ಹೋರಾಟ, ಮತ್ತೊಂದು ಕಡೆಗೆ ಈ ರೀತಿ ಕಾಂಗ್ರೆಸ್ನ ಪ್ರತಿಯೊಂದು ಅಭಿಯಾನವನ್ನು ಡೈವರ್ಟ್ ಮಾಡೋದಕ್ಕೆ ಬಿ ಜೆ ಪಿ ಬೇರೆ ರಣತಂತ್ರಗಳನ್ನು ಹೆಣೆಯಬೇಕು. ಇಂಥದ್ದೊಂದು ಪ್ಲ್ಯಾನ್ ಈಗ ಸಿದ್ಧವಾಗಿದೆ. ಸರ್ಕಾರಕ್ಕೆ ಪಕ್ಷಕ್ಕೆ ಎದುರಾಗಿರುವಂಥ ಬಿಕ್ಕಟ್ಟನ್ನು ಬಗೆಹರಿಸೋದಕ್ಕೆ ಖುದ್ದು ಹೈಕಮಾಂಡೇ ಈಗ ವಿಶೇಷ ಕಾಳಜಿ ವಹಿಸ್ತಾ ಇದೆ ಮತ್ತು ಯಡಿಯೂರಪ್ಪನವ್ರನ್ನ ಅಖಾಡಕ್ಕೆ ಇಳಿಸಿದೆ ಅನ್ನೋದು ಇಲ್ಲಿ ಗಮನಾರ್ಹ ವಿಚಾರ. ವೀಕ್ಷಕರೇ, ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಥ್ಯಾಂಕ್ ಯು.